ಹಾಯ್ ನಮಸ್ತೆ ಗಾಯ್ಸ್, ವೆಲ್ಕಮ್ ಟು ಮೈ ನ್ಯೂ ಬ್ಲಾಗ್. ನಾವು ಇವತ್ತು ಹೋಗ್ತಾ ಇದ್ದೀವಿ ಕಾಡಿನ ಮಧ್ಯೆ ಇರುವ ಒಂದು ಸುಂದರವಾದ ದೇವಸ್ಥಾನಕ್ಕೆ. ಈಗ ನಾವು ಸಂಡೂರಿಂದ 15 ಕಿಲೋಮೀಟರ್ ಈ ರಸ್ತೆಯಿಂದ ಬಂದ್ವಿ. ಬಂದಾಗ ಒಂದು ದೇವಸ್ಥಾನ ಕಾಣುತ್ತೆ, ಈ ಥರ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಈ ರೋಡಿಗೆ ಹೋಗ್ಬೋದು. ಮತ್ತು ನಾವು ಹೋಗ್ತಾ ಇರೋ ದೇವಸ್ಥಾನ ಈ ರೋಡಲ್ಲಿ ಸುಮಾರು ಒಂದು 7 ಕಿಲೋಮೀಟರ್ ಕಾಡಿನ ಮಧ್ಯೆ ಹೋಗಬೇಕು. ಈಗ ಹೋಗ್ತಾ ಇದ್ದೀನಿ. ಅಣ್ಣ, ನವಿಲುಸ್ವಾಮಿ ದೇವಸ್ಥಾನ ಹಿಂಗೆ ಹೌದಾ? ಹಾಯ್, ಹೋಗ್ತಾ ಇದ್ದೀನಿ, ನೀನು ಎಂಜಾಯ್ ಮಾಡು. ಇದೇ ಬೋರ್ಡ್ ಅಲ್ಲ? ಎಸ್, ಇದು ಬಂದ್ಬಿಟ್ಟು ಈ ರೋಡು ಇದು ನಾರ್ಮಲ್ ಆಗಿದೆ. ಇಲ್ಲಿಂದ ಸ್ಟಾರ್ಟ್ ನಮ್ಮದು ಆಫ್ ರೋಡ್. ಓಕೆ, ವೆಲ್ಕಮ್. ಮೈ ಗುಡ್ನೆಸ್, ಎಲ್ಲ ಕೊರೆದಿದ್ದಾರೆ ನೋಡಿ, ಹೇಗೆ ಕೊರೆದಿದ್ದಾರೆ ಎಲ್ಲ ಕಾಣಿಸುತ್ತೇನಾ? ಎಲ್ಲ ಡಂಪಿಂಗ್ ನಡೀತಾ ಇದೆ ನೋಡಿ. ಇದೇ ಮೈನಿಂಗ್ ಲೋಡಿಂಗ್ ಎಲ್ಲ. ನಾವು ಇವಾಗ ಹೋಗ್ತಾ ಇರೋದು, ಅಲ್ಲಿ ಒಂದು ಕಾಡಿದೆ, ಆ ಕಾಡಿನ ಮಧ್ಯೆ ಒಂದು ದೇವಸ್ಥಾನ ಇದೆ, ನವಿಲುಸ್ವಾಮಿ ದೇವಸ್ಥಾನ ಅಂತೇಳಿ. ಅಲ್ಲಿ ಹೋಗೋಣ. ಅಲ್ಲಿ ವಾಟರ್ಫಾಲ್ ಇದೆ ಅಂತೆ, ಅದನ್ನು ಎಂಜಾಯ್ ಮಾಡೋಣ. ಓಕೆ, ಇದೇ ರೋಡಿಂದ ಆಫ್ ರೋಡ್ ರೈಡಿಂಗ್ ಮಾಡ್ಕೊಂಡು ಬಂದು ಈ ಒಂದು ಸ್ಪಾಟಿಗೆ ರೀಚ್ ಆಗಿದ್ದೀನಿ. ಇಲ್ಲಿ ನಾನು ಬೈಕ್ನ ಪಾರ್ಕ್ ಮಾಡಿ ಇವಾಗ ಹೋಗ್ತಾ ಇದ್ದೀನಿ. ಇದು ಎಂಟ್ರೆನ್ಸ್ ಬಂದುಬಿಟ್ಟು ಈ ದೇವಸ್ಥಾನದ ಎಂಟ್ರೆನ್ಸು. ಸುಮಾರು 12ನೇ ಶತಮಾನದ ಒಂದು ದೇವಸ್ಥಾನ ಅಂತ ಹೇಳ್ತಾರೆ ಇದಕ್ಕೆ. ಈ ಥರ ಒಂದು ರೂಟ್ ಇದೆ. ಫುಲ್ ಎಕ್ಸೈಟ್ ಆಗಿದ್ದೀನಿ ನಾನು ಆ ದೇವಸ್ಥಾನ ಹೇಗಿದೆ ಅಂತ ನೋಡೋದಕ್ಕೆ. ಅಲ್ಲೇ ಸಂಡೂರು ನಿಯರ್ ಆಫ್ ರೋಡ್ ರೈಡಿಂಗ್ ಬೈಕ್ ಮತ್ತು ಒಳ್ಳೆ ಒಂದು ನೇಚರ್ ಎಂಜಾಯ್ಮೆಂಟ್ ಮಾಡೋರಿಗೆ ಇದೊಂದು ಚೆನ್ನಾಗಿರೋ ಒಂದು ದೇವಸ್ಥಾನ ಅಂತ ಹೇಳ್ಬೋದು ನಿಮಗೆ. ಮೈ ಗುಡ್ನೆಸ್, ಓ ಮೈ ಗಾಡ್, ಒಳ್ಳೆ ಕಾಡಿನ ಮಧ್ಯೆ ನೋಡಿ, ಸುತ್ತಲೂ ಕಾಡು. ಸುಮಾರು ಒಂದು 12-20 ಕಿಲೋಮೀಟರ್ ಕಾಡಿದೆ. ಗ್ರೇಟ್ ಅಲ್ಲ? ಬನ್ನಿ, ಇನ್ನು ಮುಂದೆ ಏನಿದೆ. 12ನೇ ಶತಮಾನದ ಒಂದು ದೇವಸ್ಥಾನ ಇದು ಬಂದುಬಿಟ್ಟು ನೋಡಿ, ನವಿಲುಸ್ವಾಮಿ ದೇವಸ್ಥಾನ ಅಂತೇಳಿ. ಇಲ್ಲಿ ಇವರು ಅರ್ಚಕರು ಇಲ್ಲೇ ವಾಸವಾಗಿರ್ತಾರೆ, ಅರ್ಚಕರು. ಇದು ಬಂದುಬಿಟ್ಟು ಒಂದು 20 ವರ್ಷದಿಂದ ಇವರೇ ಇದನ್ನು ನೋಡ್ಕೊಂಡು ಬರ್ತಾಯಿದ್ದಾರೆ ದೇವಸ್ಥಾನನ. ಕಂಟಿನ್ಯೂ ಆಗಿ ಕಾಡಿನ ಮಧ್ಯೆ ಇದೇ ಮನೆಯಲ್ಲಿ ಇವರು ವಾಸ ಮಾಡ್ತಾರೆ. ಇಲ್ಲಿ ಒಂದು ವಾಟರ್ಫಾಲ್ ಇದೆ, ಅಲ್ಲಿಗೆ ಹೋಗೋಣ, ಅದನ್ನು ನೋಡೋಣ. ಈಗ ಒಂದು ವಾಟರ್ಫಾಲಿಗೆ ಹೋಗ್ತಾ ಇದ್ದೀನಿ. ಫುಲ್ಲು ಏನಪ್ಪ ಇದು, ಕಾಡಿನ ಮಧ್ಯೆ ದೇವಸ್ಥಾನ ಬಾಜು ಒಂದು ವಾಟರ್ಫಾಲ್. ಸಂಡೂರಲ್ಲಿ ಒಂದು ವಾಟರ್ಫಾಲ್ ಇದೆ ನೋಡಿ. ಫುಲ್ ಅನ್ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ ಇವಾಗ, ಒಂದು ಸ್ವಲ್ಪ ರಿಸ್ಕ್ ತಗೊಂಡು. ನೋಡಿ, ಲೈಟಾಗಿ ನಿಮಗೆ ವಾಟರ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ, ಕೇಳಿಸ್ತಾ ಇದೆಯಲ್ಲ? ಅದೇ ವಾಟರ್ಫಾಲ್, ಇಲ್ಲೇ ನಿಯರ್ ಇರಬೇಕು. ಹೋಗೋಣ. ಓ ಮೈ ಗಾಡ್ನೆಸ್, ಒಳ್ಳೆ ನೇಚರ್ ಇದೆಯಪ್ಪ. ಅಂತೂ ಒನ್ ಡೇ ಆರಾಮ್ಸೆ ಸ್ಪೆಂಡ್ ಮಾಡ್ಬೋದು. ಏಯ್, ಬಂದ್ಯಾ? ಬಾ ಅಲ್ಲಿ ಕೊಡ್ತೀನಿ, ಬಾ, ನಿನಗೆ ತಂದಿದ್ದು. ನೋಡಿ ಫ್ರೆಂಡ್ಸ್, ಲಾಸ್ಟು ನಾನು 2 ಬ್ಲಾಗ್ ಮಾಡಿದೆ. ಎಲ್ಲೋದ್ರು ನಮ್ಮ ಫ್ರೆಂಡ್ಸ್ ಸಿಗ್ತಾಯಿದ್ರು.
ಬಟ್ ಏನೂ ತಿಂದಿಲ್ಲ ಅಂತ ಏನೂ ತೊಗೊಂಡೋಗಿದ್ದಿಲ್ಲ ಅವ್ರಿಗೆ ತಿನ್ನೋದಕ್ಕೆ. ಈ ಟೈಮ್ ನಾನು ಬ್ರೆಡ್ ಬಿಸ್ಕಿಟ್ಸ್ ತಂದಿದ್ದೀನಿ, ಕೊಡೋಣ. ಫಸ್ಟ್ ವಾಟರ್ಫಾಲ್ ನೋಡೋಣ. ನಿಯರ್ ಬಂದಿದ್ದೀವಿ. ಓ ಮೈ ಗಾಡ್, ನೋಡಿ ಫ್ರೆಂಡ್ಸ್, ನಿಮಗೆ ವಾಟರ್ಫಾಲ್ ಕಾಣಿಸ್ತಿದೆನಾ? ಓ ಮೈ ಗುಡ್ನೆಸ್, ಒಳ್ಳೆಯ ಒಂದು ಪ್ಲೆಸೆಂಟ್ ಆಗಿರೋ ಏರಿಯಾ ನೋಡಿ. ಸೂಪರ್ ಆಗಿದೆ ಅಲ್ಲ ನೋಡಿ ಫ್ರೆಂಡ್ಸ್, ಈ ಥರ ಇದೆ ಒಂದು ವಾಟರ್. ಇದೊಂದು ಕಾಡಿನ ಮಧ್ಯೆ ಇದೊಂದು ವಾಟರ್ ಸೋರ್ಸ್ ಸಿಗ್ಬೇಕಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೋದು ಹೇಳಿ. ನಾವೇ ಪುಣ್ಯವಂತರು ಈ ಕಾಡಿನ ಮಧ್ಯೆ ಬಂದು ಒನ್ ಡೇ ಆದರೂ ಸ್ಪೆಂಡ್ ಮಾಡ್ತಾಯಿದ್ದೀವಲ್ಲ ನೋಡಿ. ಬನ್ನಿ ಫ್ರೆಂಡ್ಸ್, ನೀವು ಸಂಡೂರು ಅಕ್ಕಪಕ್ಕ ಯಾರಾದರೂ ಸಂಡೂರಿಗೆ ಬಂದರೂ ಕೂಡ ಇದೊಂದು ದೇವಸ್ಥಾನ ಮತ್ತು ವಾಟರ್ಫಾಲ್ನ ನೋಡ್ಬೋದು. ಈ ಥರ ಮಳೆಗಾಲದಲ್ಲಿ ಇಲ್ಲಿ ನೀರು ಚೆನ್ನಾಗಿ ಬೀಳ್ತಿರುತ್ತೆ. ಇದು ಬೇಸಿಗೆಗಾಲ ಆದ್ದರಿಂದ ಇವಾಗ ಮಳೆ ಇಲ್ಲ, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಬೀಳ್ತಾಯಿದೆ ವಾಟರ್. ಓಕೆ, ಆ ವಾಟ್ರಲ್ಲಿ ಸ್ವಲ್ಪ ನೀರು ಟೇಸ್ಟ್ ನೋಡಿ ನೀರು ಕುಡಿಯೋಣ. ಈ ವಾಟರ್ಫಾಲಲ್ಲಿ ನೆನೆಯೋಣ. ನೋಡಿ ಫ್ರೆಂಡ್ಸ್, ಸಖತ್ತಾಗಿದ್ದಾವೆ ಅಕ್ವಾ ಪ್ಯೂರಿಫೈರ್ ವಾಟ್ರು. ಈ ಕಾಡಿನ ಮಧ್ಯೆ ಸಿಗಬೇಕಂದ್ರೆ ಪುಣ್ಯ ಮಾಡಿರ್ಬೇಕು, ಬಂದು ಕುಡಿದು ಹೋಗ್ರಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ಕಾಡಿನ ಮಧ್ಯೆ ಒಂದು ಸುಂದರವಾದ ಒಂದು ವಾಟರ್ ಫಾಲ್ಸ್ ಇದೆ. ಅದ್ರದ್ದು ವ್ಯೂ ನೋಡ್ತಾ ಇದ್ದೀರಾ ಇವಾಗ ನೀವು. ಸಂಡೂರಿನ ಅಕ್ಕಪಕ್ಕ ಹಾಗೂ ಬಳ್ಳಾರಿ ಜಿಲ್ಲೆಯವರು ಯಾರಾದರೂ ಟೂರಿಸ್ಟ್ಗೆ ಬಂದರೆ ಇದೊಂದು ಪ್ಲೇಸ್ನ ನೀವು ಇದು ಮಾಡ್ಬೋದು. ನೋಡಿ ಫಾಲ್ಸ್, ಇದು ಮಳೆಗಾಲದಲ್ಲಿ ಮಾತ್ರ ಚೆನ್ನಾಗಿರುತ್ತೆ. ಇವಾಗ ಮಳೆ ಕಡಿಮೆ ಆಗಿರೋದ್ರಿಂದ ಈ ಫಾಲ್ಸಲ್ಲಿ ಸ್ವಲ್ಪ ವಾಟರ್ ಕಡಿಮೆ ಇದೆ ನೋಡಿ. ಇದೆಲ್ಲ ಬಾಯ್, ನೀನು ಬಾ ಓಯ್ ಕ್ಯಾಚ್ ಬಂತು, ಸಿಕ್ತಲ್ಲ. ಇನ್ನು ಯಾವ ಇರೋ, ಬನ್ನಿ ಯಾರಿದ್ದಾರೆ? ನೀವಿಬ್ರೇನಾ ಇರೋದು? ಟೇಕ್ ದಿಸ್ ಒನ್. ಓಕೆ, ಎಂಜಾಯ್ ಮಾಡಿ. ನಾನಂತೂ ಪ್ಲಾಸ್ಟಿಕ್ ನಾನು ಮನೆಗೆ ಹೋಗ್ತೀನಿ. ನಿಮಗೆ ಬಿಸ್ಕಿಟ್ ಮಾತ್ರ ಇಲ್ಲಿ ಇಡ್ತಿದ್ದೀನಿ, ಬಂದು ತಿನ್ಕೊಳ್ಳಿ. ಓಕೆ, ನೋಡಿ ಫ್ರೆಂಡ್ಸ್, ಇವಾಗ ನಾನು ವಾಟರ್ಫಾಲ್ಗೆ ಮತ್ತು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಇಲ್ಲೊಂದು ಅಜ್ಜಿ, ಇಲ್ಲಿ ವಾಸಿಸ್ತಿರೋ ಒಂದು ಅಜ್ಜಿ ನನಗೆ ಖಾರ ಮಂಡಾಳ ತಿನ್ನು ಅಂತ ಹೇಳ್ತಿದ್ದಾರೆ. ನಾನು ಟ್ರೈ ಮಾಡೋಣ, ಈ ಕಾಡಿನ ಮಧ್ಯೆ ಆ ಟೇಸ್ಟ್ನ ಟ್ರೈ ಮಾಡೋಣ. ಎಸ್, ಹೋಗೋಣ ಇವಾಗ. ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ನಿಮಗೆ ಈ ವಿಡಿಯೋ ಇನ್ನೂ ಇಷ್ಟ ಆದರೆ ಬೇರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬಾಯ್, ಟೇಕ್ ಆ್ಯಂಡ್ ಕೇರ್.